ನಿಮ್ಮ ತಂದೆಯವರಿಗೆ ನೀವು ಯೋಗ್ಯ ಮಗ ಅಲ್ಲ ಅಂತನ್ನುವಂತ ತೋರಿಸ್ಕೊಡ್ತಾ ಇದ್ದೀರಿ ನೀವು. ಇವತ್ತು ಮೈಕಿನ ವಿರುದ್ಧ ಯಾರು ಅಕ್ರಮವಾಗಿ ಪರ್ಮಿಷನ್ ಇಲ್ಲದೆ ಸುಪ್ರೀಂ ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸಿ ಮೈಕನ್ನು ಹಾಕಿ ಇವತ್ತು ಕೂಗ್ತಾ ಇರುವಂತವ್ರ ವಿರುದ್ಧ ಕ್ರಮ ತಗೊಳ್ಳೋದೆ, ಇವತ್ತು ಯಾರು ಪ್ರತಿಭಟನೆಕಾರಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿ ಅವರನ್ನ ಅರೆಸ್ಟ್ ಮಾಡುವಂತ ಉದ್ದಟತನ ತೋರಿಸ್ತಾ ಇದ್ದಾರಲ್ಲ, ಇದು ನಿಮಗೆ ಶೋಭೆ ತರುವಂತಹದ್ದಲ್ಲ. ಮುಂದಿನ ದಿನ ಶಿವಸೇನೆಗೆ ಜನನೇ ಪಾಠ ಕಲಿಸ್ತಾರೆ ಅಂತನ್ನುವಂಥದ್ದು ಹೇಳ್ತೇವೆ. ಯಾವುದು 9ನೇ ತಾರೀಕು 1000ಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಸುಪ್ರಭಾತ ಹನುಮಾನ್ ಚಾಲೀಸಾ ಪ್ರಾರಂಭ ಆಗುತ್ತೆ. ಬೆಳಗ್ಗಿನ ಜಾವ 5 ಗಂಟೆಗೆ ಪ್ರಾರಂಭ ಆಗುತ್ತೆ. 1000ಕ್ಕೂ ಹೆಚ್ಚು ದೇವಸ್ಥಾನ ಮತ್ತು ಮಠಗಳಲ್ಲಿ ಪ್ರಾರಂಭ ಆಗುತ್ತೆ. ಬೆಳಗಾವಿಯಲ್ಲಿ ನಾಳೆಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಸುಮಾರು 15-20 ದೇವಸ್ಥಾನಗಳ ಸಂಪರ್ಕ ಮಾಡೋರಿದ್ದಾರೆ, ನಾಳೆಯಿಂದ ಪ್ರಾರಂಭ ಮಾಡ್ತಾರೆ. ಪ್ರಾರ್ಥನೆಗೆ ವಿರೋಧ ಇಲ್ಲ, ಅಜಾನಿಗೆ ವಿರೋಧ ಇಲ್ಲ. ನಮ್ಮ ವಿರೋಧ ಇರೋದು ಶಬ್ದಕ್ಕೆ, ಶಬ್ದ ವಿಪರೀತ ಶಬ್ದ ಆಗ್ತಾ ಇದೆ. ಇವತ್ತು ಸರ್ಕಾರಿ ಕಚೇರಿಗಳ ಅಕ್ಕಪಕ್ಕದಲ್ಲೇ ಅವ್ರಿಗೆ ಎಷ್ಟು ಕಿರಿಕಿರಿ ಆಗ್ತಾ ಇದೆ. ಹಾಸ್ಪಿಟಲ್ಗಳಲ್ಲಿ, ಶಾಲಾ ಕಾಲೇಜ್ಗಳಲ್ಲಿ ಇವತ್ತು ಜನವಸತಿ ಇರುವಂತ ಜನರಿಗೆ ಎಷ್ಟು ರೀತಿಯ ಕಿರಿಕಿರಿ ಆಗ್ತಾ ಇದೆ. ಇಸ್ಲಾಂ ಶಾಂತಿ ಅಂತ ಹೇಳ್ತಾರೆ, ಇಸ್ಲಾಂ ಸೌಹಾರ್ದ ಅಂತ ಹೇಳ್ತಾರೆ, ಇದೇನ ಶಾಂತಿನಾ? ಕಿರಿಕಿರಿ, ಜನರಿಗೆ ಕಿರಿಕಿರಿ ಕೊಡೋದು, ಜನರಿಗೆ ತೊಂದರೆ ಕೊಡೋದು, ಇದೇ ಶಾಂತಿನಾ ನಿಮ್ದು? ಇದೇ ಸೌಹಾರ್ದನಾ?